ಭೂತಭವ್ಯ ಭವನ್ನಾಥಃ ಪವನಃ ಪಾವನೋ ನಲಃ ಕಾಮಃ ಕಾಮಕೃತ್ ಕಾಂತಃ ಕಾಮ ಕಾಮಪ್ರದಃ ಪ್ರಭುಃ. ಗಂಡು ಹೆಣ್ಣುಗಳಲ್ಲಿ ಪ್ರೇಮ ಇನ್ನೂ ದೃಢವಾಗದಿದ್ದರೆ, ಪ್ರೇಮ ವೈಫಲ್ಯದ ಲಕ್ಷಣಗಳಿದ್ದರೆ, ನಮ್ಮ ಹೆಣ್ಣು ಮಗಳಿಗೆ ಇನ್ನೂ ವರ ದೊರೆತಿಲ್ಲ ಎಂಬ ಆತಂಕವಿದ್ದರೆ, ನಮ್ಮ ಹುಡುಗನಿಗೆ ಸರಿಯಾದ ಕನ್ಯೆ ದೊರೆಯುತ್ತಿಲ್ಲ ಎಂಬ ಚಿಂತೆ ಇದ್ದರೆ, ಗಂಡು ಹೆಣ್ಣು ಒಪ್ಪಿಕೊಂಡ ಮೇಲೆ ಕಲ್ಯಾಣ ಮಂಟಪ ದೊರೆಯುತ್ತಿಲ್ಲ ಅಥವಾ ಎಲ್ಲವೂ ಸುಸೂತ್ರವಾಗಿ ಜರುಗುತ್ತಿಲ್ಲ ಎಂಬಂತಿದ್ದರೆ, ಮದುವೆ ಮನೆಯಲ್ಲಿ ಜಗಳ, ಕದನ, ಬೇಸರ, ಅನುಮಾನಗಳಿಲ್ಲದೆ ಹೂವು ಎತ್ತಿದಂತೆ ಮದುವೆಯಾಗಬೇಕಾದರೆ, ಮದುವೆಯಾದ ದಂಪತಿಗಳು ಜೀವನವಿಡೀ ಅನ್ಯೋನ್ಯವಾಗಿರಬೇಕಾದರೆ ಈ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಇದನ್ನು ಪ್ರತಿನಿತ್ಯ 11 ಬಾರಿ ಪಾರಾಯಣ ಮಾಡಬೇಕು. ಅವಕಾಶ ದೊರೆತಾಗಲೆಲ್ಲ ಹೇಳಿಕೊಳ್ಳುತ್ತಿದ್ದರೆ ಹೆಚ್ಚಿನ ಅನುಗ್ರಹವಾಗುತ್ತೆ. ನಾವು ಮಾಡುವ ಯಾವ ಪ್ರಯತ್ನಗಳು ಕೈಗೂಡದೆ ಹೋದಾಗ ಸರ್ವಸಿದ್ಧಿ ಮಂತ್ರವಾದ ವಿಷ್ಣು ಸಹಸ್ರನಾಮ ರಾಮಬಾಣದಂತೆ ಆ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ದುಃಖ ದುಗುಡಗಳನ್ನು ಪರಿಹಾರ ಮಾಡಿ ಬದುಕಿಗೆ ಮತ್ತೆ ಸಂಭ್ರಮವನ್ನು ದೊರಕಿಸಿಕೊಡುತ್ತದೆ.